ವಿಹಾರ ಭುವನ ಕೀರ್ತಿಸಾರ ಸಕಲ ಭುವನ ಸಾಧಲೋಲ ಮಾನ ಶರಣ್ಯ ಸಕಲ ಭುವನ ಸಾಧಲೋಲ ಮಾನ ಶರಣ್ಯ ಚಕ್ರಾಯುಧ ಲೀಲಾಮಯ ಬ್ರಹ್ಮಾಂಡ ಶೌರ್ಯ ಬ್ರಹ್ಮಾಂಡ ಶೌರ್ಯ ಬ್ರಹ್ಮಾಂಡ ಶೌರ್ಯ ವೇದ ರಕ್ಷಕನಾದ ಮಾಧವರು ನಿದ್ರಾಲೋಲನವಾಗಿರುವರು. ಇನ್ನೇನು ಎಚ್ಚರಗೊಳ್ಳುವರು. ನಾನು ಈ ಪೀಠದಲ್ಲಿ ಕುಳಿತುಕೊಳ್ಳುವೆನು. ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ. ದೇವಲೋಕಾದಿಲೋಕವೇ ದೇವಲೋಕಾದಿಲೋಕವೇ ಮೆರುಗಿದರೆ ಗೆಳಿದಂತಿದೆ. ಎನಿತೋಯಿ ಕೃಷ್ಣನ ದರ್ಪದ ಸಿರಿತನ. ಎನಿತೋಯಿ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ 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 ಚಿತ್ರಪಟಗಳ ವೈಭವ. ಏನಿ ಭವನದ ವೈಭವ. ನವರತ್ನ ಖಚಿತವಾದ ಮಂಟಪಗಳು ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವು. ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವ ಈ ಭವನವನ್ನು ಕಂಡ ಕ್ಷಣ ನನ್ನ ಮನವು ಮೋಡಗಳಾಗಿ ಕರಗಿ ಮಳೆಗರೆದಂತೆ ನನ್ನ ಅಂತರಾತ್ಮದಲ್ಲಿ ಭಾಸವಾಗುತ್ತಿರುವುದು. ಆಹಾ, ಅದಾವ ಶಿಲ್ಪಿಯ ಕೈ ಚಾತುರ್ಯ ವರ್ಣಿಸಲಸದಳ. ಛೇ, ನನಗೇತರದ ಭ್ರಾಂತು. ಸ್ವಸಾಗರ ಪೃಥ್ವಿಯನ್ನು ಶಾಸನ ಮಾಡುತ್ತಿರುವ ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರುಧ್ವಂಸ ದುರಿಣ, ಹಸ್ತಿನಾವತಿಯ ಮಣಿಮುಕುಟ, ರತ್ನ ಸಿಂಹಾಸನದೀಶ್ವರ, ಈ ಕೌರವೇಶ್ವರನ ಭವನಕ್ಕಿಂತಲೂ ಈ ನಂದಗೋಪಾಲನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಓಹೋ, ಶಿಲಾಬಾಲಕಿಯರು. ಆಹಾ, ಶಿಲಾಬಾಲಕಿಯರ ಭಾವ ಭಂಗಿ, ಓರೆ ನೋಟವ ಬೀರುವ ಕುಡಿಗಣ್ಣಿನ ಕಡೆ ನೋಟ. ಈ ಅಂದಗಾತಿಯರ ಕುಡಿನೋಟದ ಕಡೆನೋಟವನ್ನು ನೋಡಿದರೆ ನಾನೇ ಒಂದು ಸಾರಿ ಬಿಗಿದಪ್ಪಲೇ ಬಿಗಿದಪ್ಪಲೇ. ಆಹಾ,
ಸ್ವಾಗತ ಕುರುನಂದನ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ಸುಯೋಧನ ಸ್ವಾಗತ ಸ್ವಾಗತ ಕುರುನಂದನ ಭಲೆ ಭಲೆ ಈ ನರ್ತಕಿಯರ ನೃತ್ಯವು ಭಲೆ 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 ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಭಲೆ ಭಲೆ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ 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 ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದೆ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಕುರುನಂದನ ಕರದೊಳು ಗದೆಯಂ ಪಿಡಿದಿಹ ಧೀರ ಶರೀರದಿ ಮದಿಸಿದ ಹುಲಿಯಾಕಾರ ಕರದೊಳು ಗದೆಯಂ ಪಿಡಿದಿಹ ಧೀರ ಶರೀರವು ಮದಿಸಿದ ಹುಲಿಯಾಕಾರ ಉರಿ ಮೀಸೆಯದರೆ ಈ ಸರದಾರ ಕೌರವೇಶ್ವರ ಹುಲಿ ಮೀಸೆಯದರೆ ಈ ಸರದಾರ ಹುಲಿ ಮೀಸೆಯದರೆ ಈ ಸರದಾರ ನಡೆಯುವ ದುಂಬಿಯು ಬಲು ಗಂಭೀರ ನಡೆಯುವ ದುಂಬಿಯು ಬಲು ಗಂಭೀರ ನಡೆಯುವ ದುಂಬಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ ನಮ್ಮ ಕುರು ಸಾರ್ವಭೌಮನಿಗೆ ನಮ್ಮ ಕುರು ಸಾರ್ವಭೌಮನಿಗೆ ಛೇ
ಥರದ ಭ್ರಾಂತು. ಇದೆಲ್ಲವೂ ಆ ಮಾಯಾಲೀಲೆ, ಇದೆಲ್ಲವೂ ಕನಸೆ, ಇದೆಲ್ಲ ಆ ಕೃಷ್ಣನ ಮಾಯಾಜಾಲವೇ ಇರಬಹುದು. ಇರಲಿ. ಓ ಸಾಜಕಿ, ಸಾಜಕಿ, ಶ್ರೀಕೃಷ್ಣನಲ್ಲಿ. ಗುರುರಾಜ, ಶ್ರೀಕೃಷ್ಣ ಪರಮಾತ್ಮರು ನಿದ್ರಾಲೋಲನವಾಗಿರುವರು. ಇನ್ನೇನು ಎಚ್ಚರಗೊಳ್ಳುವರು. ಈ ಪೀಠದಲ್ಲಿ ಕುಳಿತುಕೋ. ಸರಿಯಾದ ಮಾತು ಸಾತ್ಯಕಿ. ಒಂದು ಮಾತಿದೆ, ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಗುರುರಾಜ, ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರೋ ನಾವು ಅಲ್ಲೇ ಇರುವೆವು. ಸರಿಯಾದ ಮಾತು ಸಾತ್ಯಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಇಡೀ ಯಾದವ ಅಕ್ಷೋಹಿಣಿ ಸೈನ್ಯವೇ ನಮ್ಮ ಕೈ ಸೇರಿದಂತೆ. ಸರಿ, ಸಂದೇಹವೇನು? ಸೇರಿದಂತೆ. ಈ ಪೀಠದಲ್ಲಿ ಕುಳಿತುಕೋ. ಭೂಪಾಲಕನಾದ ನಾನು ಈ ಗೋಪಾಲನ ಪಾದದಡಿಯಲ್ಲಿ ಕುಳಿತುಕೊಳ್ಳುವುದೇ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ಆಶುರ ಪಾರ್ಶ್ವದಲ್ಲಿರುವುದು. ನಾನು ಅಲ್ಲಿಯೇ ವಿರಾಜಿಸುವೆನು. ಸದಾ ನಿನ್ನ ಅಭಯಂ ನಿರಂತರ ದಯನಿಸಿ ವಾಸುದೇವಂ. ಸದಾ ನಿನ್ನ ಅಭಯಂ ನಿರಂತರ ದಯನಿಸಿ ವಾಸುದೇವಂ. ಸದಾ ನಿನ್ನ ಅಭಯಂ. ಸಾತ್ವಿಕಿ, ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಕನು ಅರ್ಜುನ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ? ಏನಾಯಿತು ಸಾತ್ವಿಕಿ? ಅದನ್ನು ಹೇಳಲು ನನಗೆ ಬಾಯಿ ಇಲ್ಲ. ನೀನೇ ನೋಡು ಧನಂಜಯ, ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಓಹೋ, ಅಣ್ಣನಾದ ದುರ್ಯೋಧನ ನನಗಿಂತಲೂ ಮೊದಲು ದ್ವಾರಕೆಯಲ್ಲಿ. ನಿನ್ನ ಅಲಸ್ಯ ಪ್ರವೃತ್ತಿಯಿಂದ ದುರ್ಯೋಧನನು ನಿನಗಿಂತ ಮೊದಲೇ ಶ್ರೀಕೃಷ್ಣ ಪರಮಾತ್ಮರ ಆಶ್ರಯವನ್ನು ಪಡೆಯುವನು. ಇದೆಂತಹ ವಿಳಂಬನೆ ಪಾರ್ಥ.
ಇದು ವಿಳಂಬನೆ ಇಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ನಮ್ಮ ಮೇಲೆ ಬಿದ್ದರು, ಅದು ನಮಗೆ ಸಂತೋಷದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಪಾಂಚಾಲಿಯ ಸಹಿತ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವು. ಅಯ್ಯೋ ಪಾಪ, ಈಗ ಮುಗಿಸಿಕೊಂಡು ಬಂದಿರುವ ವನವಾಸ ಸಾಲದೇನು? ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಮಾಡಿದೆ ಎಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದಲೇ ಮೊದಲು ಇಲ್ಲಿಗೆ ಬಂದೆನು. ಗುರು ಸನ್ನಿಧಿಗೆ, ದೇವ ಮಂದಿರಕ್ಕೆ ನಾವು ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು? ಅವರವರ ಭಾವಾನುರೂಪವಾದ ಫಲವು ಅವರಿಗೆ ಲಭಿಸುವುದಲ್ಲವೇ ಸುಯೋಧನ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರೆ ಹಲವಾರು ಮಂದಿ ರಾಜರ ಸಹಾಯವು ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದೆನು. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಆದರೆ ಈ ಬಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕೇಳು, ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ನೀನು ಮರೆತಿದ್ದರು, ನಾನು ಮರೆಯಲಿಲ್ಲ ದುರ್ಯೋಧನ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಶಬರಿಗ ಭಯವನಿತ್ತ ಪ್ರಭುವೇ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳ ಪರಮ ಕೃಪಾಳು. ಪರಮಾತ್ಮ ಜನಾರ್ದನ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ಸಿಗಿಸು ಲೋಕದ
ಯಾರು ಯಾರು ಧನಂಜಯ? ಹೌದು ಪರಮಾತ್ಮ. ಎಲ್ಲರೂ ಕುಶಲವೇ ಧನಂಜಯ? ಬಂದು ಎಷ್ಟು ಹೊತ್ತಾಯಿತು? ಬಂದವನು ಚರಣದಡಿಯಲ್ಲಿ ಏಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಸ್ವಲ್ಪ ಹೊತ್ತಾಯ್ತು ದೇವ. ತಮ್ಮ ಕೃಪಾದೃಷ್ಟಿಯಿಂದ ಎಲ್ಲರೂ ಸೌಖ್ಯದಿಂದಿರುವುದು. ಪರಮಾತ್ಮ, ನಿಮ್ಮ ಚರಣ ಸನ್ನಿಧಿಯೇ ನನ್ನ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ. ಯಾರು? ಭಾವ ಕೌರವೇಶ್ವರ. ಬಂದು ಎಷ್ಟು ಹೊತ್ತಾಯಿತು ಭಾವ? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೇ? ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಭಾವ ವಾಮರಮಣ, ನಿದ್ರೆ ಮಾಡುವವರನ್ನೇನು ಎಚ್ಚರಿಸಬಹುದು, ನಿನ್ನಂಥ ನಿದ್ರವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾಗಿದ್ದರು ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣ ಮಿತ್ರ ಬಂದೊಡನೆ ಎಚ್ಚರ ಅದೇಲ್ಲ. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದಿದ್ದನ್ನು ನಾನು ನೋಡಿಯೇ ಇಲ್ಲ. ಮೊದಲು ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಧನಂಜಯನನ್ನು ಕಂಡೆನು. ಧನಂಜಯ, ಕೃಷ್ಣ, ಬೋರ್ಗರವ ಕಾಡ್ಗಿಚ್ಚಿನಂತೆ ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಅದಕ್ಕಾಗಿ ನಾನು ಇಲ್ಲಿಗೆ ಕೇಳಲು ಬಂದಿರುವೆನು. ದುರ್ಯೋಧನ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ದುರ್ಯೋಧನ, ವಾಸುದೇವ, ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇಕೋ ನಿರಾಸೆ. ಭರತ ಕಂಡ ಪ್ರಲಯದಿಂದ ಲಾಭ ಯಾರಿಗೋ, ಸಂತಾಪ ಧೂರಿತ ಬೇಡವೋ ಈ ಹಠ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಸಂತಾಪ ದುರಿತ ಬೇಡವೋ ಈ ಹಠ. ಸಮರಸಾಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ. ದುರ್ಯೋಧನ, ಅನುಜರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ, ಅನುಜರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ, ಬಂಧು ಬಳಗ ರಕ್ತದಿಂದ ಬಂಧು ಬಳಗ ರಕ್ತದಿಂದ ಮಾರಣ ಹೋಮ ಮಾಡಬೇಡ. ದುರ್ಯೋಧನ, ವಾಸುದೇವ, ಮಾರಣ ಹೋಮ ಮಾಡಬೇಡ. ಭರತ ಕಂಡ ಪ್ರಳಯದಿಂದ
ಲಾಭ ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಣಯ ಗೀತ ಲಾಭ ಯಾರಿಗೋ ಲಾಭ ಭಾವ ನನ್ನ ಮಾತನ್ನು ಕೇಳು. ಅಣ್ಣ ತಮ್ಮಂದಿರಾದ ನೀವೀರ್ವರು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಉಂಟು. ನಿನ್ನ ಉಪದೇಶವನ್ನು ನಿಲ್ಲಿಸಿ ಮೊದಲು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ಕೇಳಿದೆಯಾ ನಿಮ್ಮಣ್ಣನ ಆಡುತ್ತಿರುವ ಮಾತುಗಳನ್ನ? ನೀನು ಸಹ ಯಾದವರ ಸಹಾಯವನ್ನು ಬೇಡಿ ಬಂದವನಂತೆ ತೋರುತ್ತಿರುವುದು. ಇಂತಹ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಕೃಷ್ಣ, ನನಗೊಂದೂ ತಿಳಿಯಲು ದೇವ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನನ್ನನ್ನು ಕಂಡಿರಿ. ಆದ ಕಾರಣ ನೀವು ನನಗೆ ಸಹಾಯ ಮಾಡಲೇಬೇಕು. ಕೃಷ್ಣ, ನೀನು ನಮ್ಮಿರುವರಿಗೂ ಸಮಾನ ಬಂಧು. ನಿನ್ನ ಬಳಿಗೆ ಮೊದಲು ಯಾರು ಬಂದಿರುವರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ಮೊದಲು ಬಂದವನು ನಾನು. ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ದುರ್ಯೋಧನ, ಮೊದಲು ನೀನು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಧನಂಜಯನನ್ನು ಕಂಡೆನು. ಅದಲ್ಲದೆ ಆತನು ನಿನಗಿಂತಲೂ ವಯಸ್ಸಿನಲ್ಲಿ ಚಿಕ್ಕವನು. ತನಗೆ ಬೇಕಾದ್ದನ್ನು ಕೇಳಿ ಪಡೆಯುವ ಅಧಿಕಾರ ಆತನಿಗಿದೆ. ಇರಲಿ, ನಿಮ್ಮೀರುವರಿಗೂ ನಾನು ಸಹಾಯ ಮಾಡುವೆನು. ಈಗ ಕೇಳಿ, ಅಪ್ರತಿಮ ವೀರಭಟರಿಂದ ಕೂಡಿದ ಬಲರಾಮ ಸಹಿತ ಯಾದವರ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ಯಾವುದನ್ನು ಅಪೇಕ್ಷಿಸುವೆ ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುತ್ತೇನೆ. ನಿರಾಯುಧನೇ ನಿರಸ್ತ್ರನೂ ಆದ ಈತನಿಂದ ನನಗೇನು ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರುದೇವ ಬಲರಾಮ ಸಹಿತ ಯಾದವಾಕ್ಷೋಹಿಣಿ ಸೈನ್ಯವೇ ನಮ್ಮ ಪಕ್ಷ ವಹಿಸಲಿ. ಭಲೆ ಭಾವ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದಿರುವೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಡೆ ಅರ್ಜುನ. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ ಬಲೆ. ಭಕ್ತರನ್ನು ಎಚ್ಚರಿಸುವ ನಿನ್ಕಣ್ ಸನ್ನೆಯ ಕಪಟ ಮೋಸವನ್ನು ನಾನರಿಯದವನೆಂದು ಭಾವಿಸಿದೆಯಾ? ಬಳಿರೇ, ಏನಿದು ನಿನ್ನ ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ, ಬಳಿರೇ, ಏನಿದು ನಿನ್ನ ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದ ಪ್ರಚಂಡ ರಕ್ತಕೋಡಿಯ ನರಿಸಿ ಮೃತ್ಯು ತಾಂಡವ ಪ್ರಳಯ ನೃತ್ಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋ ಆಯುಧವಂ ಧರಿಸಲಿದೆ. ರಣದೋ ಆಯುಧವಂ ಧರಿಸದಿರೆ ಪಾಂಡವರನದೆಂತು ಪಾಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ.
ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹು ಮಮತೆ, ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣ ಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಛೇ, ಅದೆಂದಿಗೂ ಆಗುವುದು. ಯುದ್ಧದಲ್ಲಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನಭ್ರಷ್ಟನಾದಿಯೇ, ಎಚ್ಚರ! ಮತ್ತೆ ಸಮರ ಭೂಮಿಯಲ್ಲಿ ಸಂಧಿಸುತ್ತೇನೆ. ಆಗ ತೋರುವೆ ಗುರುದೇವ ಬಲರಾಮ ಸಹಿತ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲವನ ನಾನಿನ್ನು ಹೊರಡುತ್ತೇನೆ. ಅದು ಮುಂದೆ ತಾನೇ ತಿಳಿಯುವುದು. ನಡೆಬಾವ. ಇದು ಎನ್ನ ಕಾರ್ಯವು ಬಲು ವಿರೋಧಿ ಅಲ್ಲದರನ ಸೈನ್ಯದಿ ಫಲಿಸಿತು ಎನ್ನ ಕಾರ್ಯವು, ಫಲಿಸಿತು ಎನ್ನ ಕಾರ್ಯವು. ಬಲು ವಿರೋಧಿ ಅಲ್ಲದರನ ಸೈನ್ಯದಿ ಫಲಿಸಿತು ಎನ್ನ ಕಾರ್ಯವು. ವೀರಭಟ್ಟರ ಸೈನ್ಯ ದಾರುಣಿಯಳ್ಯಾರು ಸರಿ. ವೀರಭಟ್ಟರ ಸೈನ್ಯ ದಾರುಣಿಯಳ್ಯಾರು ಸರಿ. ವೀರಭಟ್ಟರ ಸೈನ್ಯ ದಾರುಣಿಯಳ್ಯಾರು ಸರಿ. ವೀರಭಟ್ಟರ ಸೈನ್ಯ ದಾರುಣಿಯಳ್ಯಾರು ಸರಿ. ಸರ್ವಿಗಳ ರಿಪ್ಪುಗಳ ಹಿರಿತಿ ಚಲ ಫಲಿಸಿತು ಎನ್ನ ಕಾರ್ಯವು. ಬಲು ವಿರೋಧಿ ಅಲ್ಲದರನ ಸೈನ್ಯದಿ ಫಲಿಸಿತು ಎನ್ನ ಕಾರ್ಯವು, ಫಲಿಸಿತು ಎನ್ನ ಕಾರ್ಯವು, ಫಲಿಸಿತು ಎನ್ನ ಕಾರ್ಯವು. ನಾನಿನ್ನು ಬಂದ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಭಾಗ್ಯದ ಭಾಸ್ಕರ ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿದರೆಗೆ. ಹರಡಿದ ಕಾಂತಿಯ ಕರುಣದಿದರೆಗೆ ಸಾರ್ಥಕವಾಯಿತು ಎನ್ನ ಮನೋರಥ. ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ. ಹಿಂದೆ ಮಪಾಲಿಯ ದೇವನೆನಿಸಿದ, ಹಿಂದೆ ಮಪಾಲಿಯ ದೇವನೆನಿಸಿದ. ಧನ್ಯತೆಯಾಂತೆವು ಪುಣ್ಯೋದಯದಿ. ಧನ್ಯತೆಯಾಂತೆವು ಪುಣ್ಯೋದಯದಿ. ರಾಧಾ ರಮಣ ಕೈವಸನ, ರಾಧಾ ರಮಣ ಕೈವಸನ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಕೃಷ್ಣ. ಅರ್ಜುನ, ಎಂತಹ ಅಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸುಟು ವರಿಯನ್ನ ಆಶ್ರಯಿಸುವ ಮಂದಮತಿಗಳಂತೆ ಬಲರಾಮರು ಮುಂದೆ ರಣಧುರಂಧರರಾಗಿ ಮೆರೆಯುವ
ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ಯುದ್ಧ ವಿಮುಖನು ನಿರಸ್ತ್ರನೂ ಆದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನಿನ್ನನ್ನು ಹೊಂದಿದೆನು ದೇವ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ಪರಮಾತ್ಮ, ಈ ನಿನ್ನ ವರದ ಹಸ್ತಗಳು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವನು, ಶತ್ರುಗಳು ನೋಡುವರು. ಅರ್ಜುನ, ದೇವರು ದೇವರು ಎಂದು ಕಟ್ಟಿಕೊಂಡು ನನ್ನನ್ನು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವದ ಮಹಿಮನೆಯು ನನ್ನಲ್ಲಿ ಏನು ಕಂಡಿರುವೆ ಪಾರ್ಥ? ಪರಮಾತ್ಮ, ನನ್ನ ನಿನ್ನ ನಡುವೆ ಇಂದ್ರಜಾಲವೇ? ಮಾಧವ ನಿನ್ನಯ ದಯದಿ ಕೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ, ಮಾಧವ ನಿನ್ನಯ ದಯದಿ ಕೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪುರಹರಿ ನಿನ್ನಯ ಒಲುಮೆಯ ಬರದಿ. ಅರ್ಜುನ, ಪುರಹರಿ ನಿನ್ನಯ ಒಲುಮೆಯ ಬರದಿ. ಮಾಧವ ನಿನ್ನಯ ದಯದಿ ಆತುರವೇತಗೆ ವಿಜಯ ಕರದೊಳು ಗಾಂಡೀವ ಪಿಡಿದಿದೆಯೋ ದೃಢದೇ. ಕಾತುರವೇತಗೆ ವಿಜಯ ಕರದೊಳು ಗಾಂಡೀವ ಪಿಡಿದಿದೆಯೋ ದೃಢದೇ. ಎದೆಗೊಡದಿರು ಜೋಕೆ ಕಡುದೀರ ನೆನೆಸಿ. ಎದೆಗೊಡದಿರು ಜೋಕೆ ಕಡುದೀರ ನೆನೆಸಿ. ಕಾತುರ ವೇತಕ್ಕೆ ವಿಜಯ ಕರದೊಳು ಗಾಂಡೀವ ಪಿಡಿದಿದೆಯೋ ದೃಢದೇ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನೇ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೇ. ವಿಜಯಕ್ಕೆ ಕಾರಣ ಕರ್ತನು ನೀನೇ. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ಕೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಪಾರ್ಥ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಎಡೆಗುಣದಿ ನಿನ್ನ ಕೊರೆದೆನು. ಹೊರತರು ನಿನ್ನ ಬಿಡುಗಡೆ ತೋರೆವೆ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಅರ್ಥ? ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ
ಭೀಮದರು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು ಕಾತುರವೇ ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು ಕಾತುರವೇತಕ್ಕೆ ವಿಜಯ ಕರದೊಳು ಗಾಂಡೀವ ಪಿಡಿದಿದೆಯೋ ಬಿಡದಿ ವಿಜಯ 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 ಪಾರ್ಥ, ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆಯೇ ನಡೆಯುವುದು ನನ್ನ ಕರ್ತವ್ಯ. ನೀನಿನ್ನು ಹೊರಡು ಪಾರ್ಥ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಭೀಮಧರ್ಮಾದಿಗಳಿಗೆ ತಿಳಿಸು. ನಿನಗೆ ಶುಭವಾಗಲಿ, ಹೋಗಿ ಬಾ. ಅಪ್ಪಣೆ ದೇವ. ವಾಸುದೇವ, ಬಾಬೇಗ ಬಾಬೇಗ ಮನಮೋಹನ ಪ್ರಿಯ ಬಾಬೇಗ
ಬೇಕಾದಂತೆ ನಾ ನಿಮಗೆ ಮೊದಲೇ ಹೇಳಲಿಲ್ಲವೇ? ಯುದ್ಧವೆಂದರೆ ನಿಮ್ಮ ಹೃದಯ ನರ್ತಿಸುವುದೆಂದು. ರುಕ್ಮಿಣಿ, ಕುಸುಮನಯನ ಲೀಲಾ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ನಸುನಗೆಗೆ ಮನ ಕಾಣದ ಮಂದರ ಗಿರಿಧರ ನರಸಿದಯಾಮಯೇ, ಮಂದರ ಗಿರಿಧರ ನರಸಿದಯಾಮಯೇ, ಸಿಂಧು ಶಯನ ಶ್ರೀ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯೇ, ಸಿಂಧು ಶಯನ ಶ್ರೀ ಕಮಲ ಮುಖಿಯ ಸುಂದರಿಯ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಕೂರ್ಮವತಾರಿ ಮರ್ಮ ನರಿತು ಪಾಲ್ವನಾನಿ ಕೂರ್ಮವತಾರಿ ಮರ್ಮ ನರಿತು ಪಾಲ್ವನಾನಿ ಶ್ಯಾಮಲ
ಮಂದಹಾಸದಿಂದ ಎನ್ನ ಒಲಿಸಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನ ವರಿಸಿ ಮನ ಮಂದಿರದೊಳು ನೆಲೆಸಿ ಮನ ಮಂದಿರದೊಳು ನೆಲೆಸಿ ಕುಳಕಾನಂದದ ತಣಿರಸ ಬೀರುತ್ತ ಕುಳಕಾನಂದದ ತಣಿರಸ ಬೀರುತ್ತ ಎಲುವಿನ ತಾರೆ ಒಲವನ್ನು ಬೀರುತ್ತ ಬಳುಕು ನೀಲಾಂಬರಿ ಚೆಲುವಿನ ತಾರೆ ಒಲವನ್ನು ಬೀರುತ್ತ ಬಳುಕು ನೀಲಾಂಬರಿ ನಯನ ಮನೋಹರಿಯೇ ಸುಂದರವದ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಉಪಾಯವಿಲ್ಲ ಪ್ರಿಯತಮೆ. ಈ ಕುರುಕ್ಷೇತ್ರ ಯುದ್ಧವು ದಾಯಾದಿಗಳ ಮಾತ್ಸರ್ಯದಿಂದ ಹುಟ್ಟಿರುವುದು. ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಹಿಂದೆಂದಿಗೂ ನಡೆಯದ ಅಚಿತ್ಯ ಹತ್ಯಾಕಾಂಡ. ಬಲರಾಮ ಸಹಿತ ಯಾದವರ ಅಕ್ಷೋಹಿಣಿ 11 ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಪಾಂಡವರ 7 ಅಕ್ಷೋಹಿಣಿ ಸೈನ್ಯ ಮತ್ತೊಂದು ಕಡೆ. ಈ ಮಹಾಯುದ್ಧವು ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ ಕಾಣೆ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ವಾಸುದೇವ, ಪ್ರೇಮ ಮೂರ್ತಿಗೆ ಬನಿ ನಮವೇ ಭಯವಿದೇಕೆ ಕಾಂತೆ ಶಾಂತೆ ಪ್ರೇಮ ಪೂಜಿತೆ. ಭಯವಿದೇಕೆ ಕಾಂತೆ ಶಾಂತೆ ಪ್ರೇಮ ಪೂಜಿತೆ, ಕಾಂತೆ ಪ್ರೇಮ ಪೂಜಿತೆ. ರುಕ್ಮಿಣಿ, ಭಯವಿದೇಕೆ ಕಾಂತೆ ಶಾಂತೆ ಪ್ರೇಮ ಪೂಜಿತೆ, ಕಾಂತೆ ಪ್ರೇಮ ಪೂಜಿತೆ. ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮರ ದಂಡ ಬಿಂದು ಧರಣಿ ಪಾಪಹಾರಿಣಿ, ಕಾಂತೆ ಪಾಪಹಾರಿಣಿ, ಕಾಂತೆ ಪಾಪಹಾರಿಣಿ, ಕಾಂತೆ ಪಾಪಹಾರಿಣಿ. ಕಾವು ಗೈದಯ
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಿಂದುಗೆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಿಂದುಗೆ ಕರ್ಮ ಭೂಮಿ ಭಾರತವು ಧನ್ಯ ಮಾತುದೆ ಕಾಂತೆ ಧನ್ಯ ಮಾತುದೆ ಕಾಂತೆ ಧನ್ಯ ಮಾತುದೆ ಕಾಂತೆ ಧನ್ಯ ಮಾತುದೆ ಧನ್ಯ ಮಾತುದೆ ಧನ್ಯ ಮಾತುದೆ. ವಾಸುದೇವ, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬೇಕಲ್ಲವೇನು? ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ. ಪುರಾತನ ಹಳಿವೆ ನೂತನ ಆವಿಷ್ಕಾರ. ಯುದ್ಧವಿಂದು ಅನಿವಾರ್ಯ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷಿತವನ್ನು ತೊಳೆಯುವೆನು. ಕುರುಕ್ಷೇತ್ರದ ಒಂದೊಂದು ಧೂಳಿನ ಕಣವನ್ನು ರಕ್ತಕ್ಷಯದಿಂದ ತೋಯಿಸಿ ವೀರದರ್ಪದಿಂದ ಸುಸಿದ್ಧವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆನು. ಆ ಪುಣ್ಯ ಬೀಜವು ಅಂಕುರಿಸಿ ಮರವಾಗಿ ಜಗತ್ತಿಗೆ ಧರ್ಮ, ರಾಜನೀತಿ, ವಿಜ್ಞಾನ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಕೊಡುವುದು ದೇವಿ. ವಾಸುದೇವ, ನಿಮ್ಮ ಸ್ಪರ್ಶ ಮೃತ್ಯು ಸಂಜೀವಿನಿ. ಕೇವಲ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನೇ ಜೀವಂತ ಮಾಡಬಲ್ಲ ನೀವು. ಅದನ್ನಳಿದು ರಕ್ತಪಾತದ ಅವಶ್ಯಕತೆಯಾದರೂ ಏನು? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯಗಳನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ. ಆರ್ಯವರ್ತಕ್ಕೀಗ ಅಂತಹ ಸಮಯ ಬಂದಿದೆ. ಅಭಿಮಾನ ಸೆರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ಸಂಪೂರ್ಣವಾಗಿ ರಕ್ತಕ್ಷಯದಿಂದ ತೋಯಿಸದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ದೇವಿ. ದೇವ, ಇಷ್ಟೊಂದು ಜನ ಮರಣದಿಂದ ಧರ್ಮ ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಶತಾಧಿಕ ಧಿಕ್ಕಾರವಿರಲಿ. ನೀವು ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಲೇಬೇಕು. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಈಗಲೇ ಹಸ್ತಿನಾವತಿಗೆ ಹೋಗುವೆನು. ಕೊನೆಯದಾಗಿ ಆತನನ್ನು ಸಂಧಾನಕ್ಕಾಗಿ ಪ್ರಯತ್ನಿಸುವೆನು ದೇವಿ. ಆದರೆ ನನ್ನ ಈ ಕೊನೆಯ ಸಂಧಾನವು ವಿಫಲವಾಗುವುದು ದೇವಿ. ದೇವ, ಬಾರ ಪ್ರಿಯತಮ, ಬಳಿ ಬಾರ ಪ್ರಿಯತಮ, ಚಂದಾದ ಚೆಲುವ ಬಾರ ಕಣ್ಣ ಸೇರುತ್ತಿದ್ದಾರೆ. ಚಂದಾದ ಚೆಲುವ ಬಾರ ಕಣ್ಣ ಸೇರುತ್ತಿದ್ದಾರೆ. ವಿನೋದ ವಿನೋದ ಮನ ಕಾಮೋದ ಬಾರ
ಎಣ್ಣೆಯ ಪುರದಿವರ ಈಗ ಮನ್ನಡೆಯನ್ನು ಪೇಳು ಬೇಗ ಸಚಿ ವಾಗ್ದಡೆ ಮಾದ್ರೆ ಮಹಾಪ್ರಭು ಸಚಿ ವಾಗ್ದಡೆ ಎಣ್ಣೆಯ ಪುರದಿವರ ಈಗ ಮನ್ನಡೆಯನ್ನು ಪೇಳು ಬೇಗ ಸಚಿ ವಾಗ್ದಡೆ ಕ್ಷತ್ರಿಯರು ಜಾತ್ರಿಯರು ಮೈತ್ರಿಗೆಂದಿರುವರ ಮಾತ್ರ ಕ್ಷತ್ರಿಯರು ಜಾತ್ರಿಯರು ಮೈತ್ರಿಗೆ ಅದರದು ನಮಗೆ ಬಿತ್ತರಾಗಿ ಬಾಳುತ್ತಿರುವರು ಸಚ್ಚಿ ಎನ್ನ ಪುರದಿವರು ಈಗ ಮನ್ನಡೆಯನ್ನು ಬೇಡು ಬೇಗ ಸಚಿ ಅಂದ್ರೆ ಮಹಾಪ್ರಭು ವೇದಗಳನ್ನು ಬೋಧಿಸುತ್ತ ಮೇಲೆ ಇತರ ರಾಜ್ಯಗಳರು ಅಂದ್ರೆ ವೇದಗಳನ್ನು ಬೋಧಿಸುತ್ತ ಮೇಲೆ ಇತರ ರಾಜ್ಯಗಳರು ಮತ್ತೆ ದೇವದರದು ನಮಗೆ ಮಿತ್ರರಾಗಿ ಬಾಳುತ್ತಿರುವ ಸಾಚಿ ಎಣ್ಣೆಯ ಪುರದಿವರ ಈಗ ಮನ್ನಡೆಯನ್ನು ಬೇಳು ಬೇಗ ಸಾಚಿ ಮಾಂದ್ರೆ ಮಹಾಪ್ರಭು ಮಾಂದ್ರಿ ನಮ್ಮ ರಾಜ್ಯದಲ್ಲಿ ಬೆಳೆಗಳಿಂದ ಎಲ್ಲ ಸೇಮ್ ಆಗಿದ್ದೇವೆ ಅದನ್ನು ತಿಳಿಸುವ ನಾವು ಮತ್ತೆ ಕಪ್ಪ ಕಾಣಿಕೆಯನ್ನು ತಂದು ಒಪ್ಪಿಸುತ್ತಿರುವರೆ ತಿಳಿಸುವನು ಮಹಾಪ್ರಭು. ಬಲಾರೆ ಬಳಿರೆ ಬಲು ವಿನೋದ ಬಳಿರೆ ಬಾಪುರೆ ಬಲಾರೆ ಬಳಿರೆ ಬಲು ವಿನೋದ ಬಳಿರೆ ಬಾಪುರೆ ಧೀರ ವೀರರನ್ನು ತೆರೆದು ಜಗದಿ ಮೆರೆವೆ ಧೀರ ವೀರರನ್ನು ತೆರೆದು ಜಗದಿ ಮೆರೆವೆ ಅದಾಮರ ಮುದಾರಿಸಿ ಮುದಾದಳೋ ನಲೀಲೆ ಅದಾಮರ ಮುದಾರಿಸಿ ಮುದಾದಳೋ ನಲೀಲೆ ಬಲಾರೆ ಬಳಿರೆ ಬಲು ವಿನೋದ ಬಳಿರೆ ಬಾಪುರೆ ಬಲ ಬಳಿರೆ ಬಾಪುರೆ ಬಲ ಬಳಿರೆ ಬಾಪುರೆ. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಪ್ರಜೆಗಳೆಲ್ಲರೂ ಮಳೆ ಬೆಳೆಗಳಿಂದ ಸಂತುಷ್ಟರಾಗಿರೋರು ಮತ್ತು ಸದಾಕಾಲ ಭಗವಾನ್ ಭಕ್ತರಾಗಿ ಗುರು ಹಿರಿಯರನ್ನು ಸಂತೋಷಪಡಿಸುತ್ತಿರುವರು. ಮತ್ತೇನಪ್ಪಣೆ ಮಹಾಪ್ರಭು? ಮಂತ್ರಿ, ನಿನ್ನಂತ ಮಂತ್ರಿ ಇರುವಾಗ ನನಗೆ ಕುಂದು ಕೊರತೆ ಎಂದರೇನು? ನಿನ್ನ ಪೀಠವನ್ನು ಅಲಂಕರಿಸುವ ನಾವು. ಆಗಲಿ ಮಹಾರಾಜ. ಮಂತ್ರಿ, ನಾನು ವಿಶ್ರಾಂತಿಗಾಗಿ ನಾನು ಬೃಂದಾವನಕ್ಕೆ ಹೋಗಿ ವಿಶ್ರಾಂತಿಯನ್ನು ತೆಗೆದು ಬರುವರೇನು? ಇದೇನು ಬೃಂದಾವನ ಗೋವು ಹಾಳು ಮಾಡುತ್ತಿರುವುದಲ್ಲ? ಸಣ್ಣ ಕಲ್ಲು ಎಸೆದ ಮಾತ್ರಕ್ಕೆ ಎಸೆಯೋಣ. ಇದೇನು ಒಂದು ಸಣ್ಣ ಕಲ್ಲು ಎಸೆದ ಮಾತ್ರಕ್ಕೆ ಈ ಗೋವು ಸೊತ್ತು ಬಿದ್ದಿತ್ತಲ್ಲ? ಮಹಾಪಾಪ ಮಹಾಪಾಪ. ಇರಲಿ. ನನ್ನ ತಮ್ಮನಾದ ಕೃಷ್ಣ, ಕೃಷ್ಣ ಎಲ್ಲಿರುವೆ? ಬೇಗ ಬಾ. ನಮಸ್ಕರಿಸುವೆನು. ಕೃಷ್ಣ, ನಾನು ಏನು ಹೇಳಲಿ? ಅಣ್ಣ, ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಕರೆಸಲು ಕಾರಣವೇನಣ್ಣ? ನಾನು ಮಾಡಿದ ಅಪರಾಧವನ್ನು ಏನು ಹೇಳಲಿ ಕೃಷ್ಣ? ಅಣ್ಣ, ನನ್ನೊಡನೆ ಹೇಳಲು ಸಂಕೋಚವೇ? ಹೇಳಿ. ಅಕಟ ಕಟ ಗೋ ಅತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಪಾಪಕ್ಕೆ ಗುರಿಯಾದೆ. ಅಕಟ ಕಟ ಗೋ ಅತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಪಾಪಕ್ಕೆ ಗುರಿಯಾದೆ. ಗೋರಾರಣ್ಣಲ್ಲಿ ಗೋಮಾತೆಯನು, ಗೋರಾರಣ್ಣಲ್ಲಿ ಗೋಮಾತೆಯನು ಕೋಪದಿನ
ಕೊಂದೆ ಅಯ್ಯೋ ಕೋಪದಿ ನಾ ಕೊಂದೆ ಅಕಟ ಗೋ ಹತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ ಅಯ್ಯೋ ಪಾಪಕ್ಕೆ ಗುರಿಯಾದೆ ಗೋರಾರಣ್ಣಲ್ಲಿ ಗೋಮಾತೆಯನು ಗೋರಾರಣ್ಣಲ್ಲಿ ಗೋಮಾತೆಯನು ಕೋಪದಿ ನಾ ಕೊಂದೆ ಅಯ್ಯೋ ಕೋಪದಿ ನಾ ಕೊಂದೆ ಕೃಷ್ಣ ಒಂದು ಗೋವು ಬೃಂದಾವನವನ್ನು ಹಾಳು ಮಾಡುತ್ತಿತ್ತು. ಒಂದು ಸಣ್ಣ ಕಲ್ಲಿ ಎಸೆದ ಮಾತ್ರಕ್ಕೆ ಗೋವು ಸೊತ್ತು ಬಿದ್ದಿತ್ತು. ಕೃಷ್ಣ ಅಣ್ಣ, ಗೋಹತ್ಯ ಪಾಪ ಮಾಡಿದೆಯಾ? ಗೋಹತ್ಯ ಪಾಪ ಮಹಾ ಪಾಪವಲ್ಲವೇಣ್ಣ? ಗೋಹತ್ಯೆ ಮಹಾ ಪಾಪವಲ್ಲವೇಣ್ಣ? ನಾವೇ ಗೋಪಾಲಕರಾಗಿ ಇಂತಹ ಕಾರ್ಯ ಮಾಡಬಹುದೇನಣ್ಣ? ಗೋಹತ್ಯ ಪಾಪ ಗೊತ್ತು, ಇದಕ್ಕೆ ಪರಿಹಾರವೇನು ಕೃಷ್ಣ? ಅಣ್ಣ, ಹಿಂದಿನಿಂದ 28 ದಿನಗಳವರೆಗೆ ಭೂ ಪ್ರದಕ್ಷಿಣೆಯನ್ನು ಮಾಡಿ ಸಪ್ತ ಸಾಗರಗಳಲ್ಲಿ ಮಿಂದು ಪುಣ್ಯ ದೇವರುಗಳ ದರ್ಶನವನ್ನು ಮಾಡಿ ಭಗವತ್ ಸೇವೆಯನ್ನು ಮಾಡಿದರೆ ಗೋಹತ್ಯ ಪಾಪವು ಪರಿಹಾರವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪನಿ ಮಹರ್ಷಿಗಳು ಹೇಳುತ್ತಿದ್ದರು. ಅಂತೆಯೇ ನೀವು ಮಾಡಿದರೆ ಗೋಹತ್ಯ ಪಾಪವು ಪರಿಹಾರವಾಗುವುದಣ್ಣ. ಹಾಗಾದರೆ ನಾನು ಈಗಲೇ ಹೋಗುವನು. ಅಣ್ಣ, ಬೇಗ ಹೊರಡು, ಕಾಲ ಮಿಂಚಿ ಓದಿತು. ಅಣ್ಣ, ಹಾ ಅಣ್ಣ, ನೀನು ದುರ್ಯೋಧನಿಗೆ ಯುದ್ಧದಲ್ಲಿ ಸಹಾಯ ಮಾಡುವೆನೆಂದು ಕೊಟ್ಟ ಮಾತು? ಆ ಪಾಂಡವರು ಕೌರವರು ಒಡೆದಾಡಿ ಸಾಯಲಿ, ನಾನು ನನ್ನ ಪಾಪ ನಿರ್ವಹಣೆ ಸಾಕು, ನಾನು ಹೋಗಿ ಬರುವೆನು. ಅಣ್ಣ, ಬೇಗನೆ ಹೊರಡು. ಮೊರೆಯ ಕೇಳೋ ಗೋಪಿಲೋಲ ಕೃಷ್ಣ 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 ಅಣ್ಣ, ವಾಸುದೇವ, ಮರೆತ ಮೇಲಿನ ನರಿಗೆ ಭಾರವೇ ಎನ್ನ ಜನ್ಮವೇ ಥವೇ ಹರಿಯನ್ನನೆ ಮರೆತ ಮೇಲಿನ ನರಿಗೆ ಭಾರವೇ ಎನ್ನ ಜನ್ಮವೇ ಥವೇ ಬಂದು ಮನಗ ಎಲ್ಲ
ಧರೆಗೆ ಭಾರವೇ ನಿನ್ನ ಜನ್ಮವೇ ವ್ಯರ್ಥವೇ. ಜೀವವೊಂದು ನಾಮ ಹಲವು ಏನ್ ವಿಚಿತ್ರ ನಾಟಕ. ಜೀವವೊಂದು ನಾಮ ಹಲವು ಏನ್ ವಿಚಿತ್ರ ನಾಟಕ. ಮುಂದೆ ಬರುವುದೊಂದು ತಿಳಿಯದ ದೇವ ನಿನ್ನ ನೇಮಕ. ಮುಂದೆ ಬರುವುದೊಂದು ತಿಳಿಯದ ದೇವ ನಿನ್ನ ನೇಮಕ. ಹುಟ್ಟು ಸಾವು ಹುಟ್ಟನೆಲ್ಲ ತಿಳಿದು ಕುಳಿತನೆ ಮೋಹ. ಹುಟ್ಟು ಸಾವು ಹುಟ್ಟನೆಲ್ಲ ತಿಳಿದು ಕುಳಿತನೆ ಮೋಹ. ಬಟ್ಟ ಬಯಲು ಎಂಬ ಜಗತಿ ಕೈ ಬಿಟ್ಟೆಯೇ ಕುನಾಯಕ. ಬಟ್ಟ ಬಯಲು ಎಂಬ ಜಗತಿ ಕೈ ಬಿಟ್ಟೆಯೇ ಕುನಾಯಕ. ಹರಿಗೆ ಎನ್ನನೆ ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನ್ಮವೇ ವ್ಯರ್ಥವೇ. ಕೃಷ್ಣ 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 ಕೃಷ್ಣ